ಇವಾಗ ಸೆಕೆಂಡ್ ಪ್ಲೇಸು ಪಣಂಬೂರು ಕಡಲ ತೀರ. ಏನೋ ಅದು ಸೈರನ್ ಲೋ, ಅದು ಎಲ್ಲಿಗೂ ತಗೊಬರ್ಬೇಡ ಮಡಗ್ಲ ಅಲ್ಲಿಯೇ. ಏನು ತಗೋ ಅದು ಬಾರೋ, ಜನ ಎಲ್ಲ ಡಿಸ್ಟರ್ಬ್ ಆಯ್ತಾರೆ. ಸೊ ಪಣಂಬೂರು ಬೀಚ್ ಹತ್ರ ಬಂದಿದ್ದೀವಿ. ಇದು ಆ್ಯಕ್ಚುಲಿ ಪೋರ್ಟು, ಒಳಗಡೆ ಯಾರನ್ನೂ ಬಿಡಲ್ಲ. ಮುಂದೆ ಹೋದ್ರೆ ನೀಟಾಗಿ ಕಾಣಿಸುತ್ತೆ. ನಾನು ಸೆಕೆಂಡ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು. ತುಂಬ ಹತ್ರದಲ್ಲಿ ಬೀಚ್ ನೋಡ್ಬೋದು. ಇವ್ರು ನೋಡೋರು ಇನ್ನೂ ಬರಲೇ ಇಲ್ಲ. ದೊಡ್ಡ ಜಾಕ ಬಾರೋ ಸುಮಂತಿ. ದೂರದಲ್ಲಿ ಹೋಯ್ತೈತೆ ಹಡಗು ಸುಮಂತ, ಕಾಣಿಸಲ್ಲ. ಇದೇನೇನೋ ಕಟ್ಬಿಟ್ಟವ್ರ ಕಳ್ಳ. ಬೀಚ್ ಕ್ರಿಕೆಟಾ? ಗ್ರೌಂಡ್ ಇರಬೇಕು, ಸ್ಮಾಲ್ ಗ್ರೌಂಡು. ತುಂಬ ಜನ ಬಂದವ್ರ ಮಗ. ಏನು ಸರಿಯಾಗಿ ಗೊತ್ತಾಯ್ತು ಅಲ್ಲೇ ಹೋಗತ್ತ. ಯಾಕೋ ಗ್ಯಾಸ್ಟ್ರಿಕ್ ಗೆರೆತಾವೆಲ್ಲ ನೋಯ್ತಾ ಕಣ ಸುಮಂತಲು. ಊಟ ಮಾಡ್ಬೇಕು ಅಷ್ಟಲು. ಬೆಳಗಾನ ನಿದ್ದೆ ಅವರೇ ಮಾಡಿಲ್ಲ. ಅಬ್ಬಬ್ಬಬ್ಬಬ್ಬ, ಬೆಳಿಗ್ಗೆನೇ ವ್ಯೂ ಪಾಯಿಂಟ್ ನೋಡೋಕೆ ಎಷ್ಟೊಂದು ಜನ ಬಂದವ್ರೆ. ಸುಮ್ಮನೆ ಒಳಗಡೆ ಬಿಡೋಲ್ಲ, ಏನಿಲ್ಲ. ಭಯಂಕರ ಅಲೆ ಬತ್ತೈತೆ. ನೈಟ್ ಹೊತ್ತು ಇಲ್ಲಿವರೆಗೂ ಬರುತ್ತೆ ನೀರು. ನಾನೇ ನೋಡಿದ್ದೀನಿ. ಕ್ರೀಡೆ ಹಾಂ, ಯಾರು ಎತ್ತಾ ಇವಾನ್ ನೋಡ್ಕೊಳಪ್ಪ. ಪಣಂಬೂರು ಬೀಚಾ, ಕಡಲ ತೀರ. ಅಷ್ಟು ದೂರದಲ್ಲಿ ಒಂದೇ ಒಂದು ಸಮುದ್ರದಲ್ಲಿ ಬೀಚ್. ಯಾವನ ಇವನು ಎಲ್ಲೋದ್ರೆ ಇದೊಂದು ಸಾಂಗ್ ಹಾಕ್ಬಿಡ್ತಾನೆ. ಒಂದೇ ಒಂದು ಹಡಗು ಹೋಯ್ತೈತೆ ಅಷ್ಟು ದೂರದಲ್ಲಿ. ನನ್ನ ಕ್ಯಾಮ್ರಾ ಅಲ್ಲಿ ಗಂಟ ಝೂಮ್ ಆಗೈತೆ. ಎಷ್ಟು ದೂರ ಝೂಮ್ ಆಗೈತೆ ಸುಮಂತ ಬಾಯ್ಲಿ. ಇದರಲ್ಲಿ ನೋಡು, ಅಲ್ಲೈತೆ ಅಲ್ವಾ ಇದು ಹಡಗು. ಅಲ್ಲಿವರೆಗೂ ಝೂಮ್ ಆಯ್ತದೆ ಮಗ ಕ್ಯಾಮ್ರಾ. ನಾವು ಡೈರೆಕ್ಟಾಗಿ ನೋಡೋರು ಅಷ್ಟು ದಪ್ಪ ಕಾಣಿಸಲ್ಲ ನೋಡು. ಹ್ಞೂ ಮಗ, ನೈಟ್ ಹೊತ್ತು ಇನ್ನೂ ಅಲೆಗಳು ಜೋರಾಗಿ ಬರ್ತವೆ. ಯಾರು ಓಡಾಗಿದ್ರು? ಹೇಳು ಇವಾಗ ಯಾರು ಓಡಾಗಿದ್ರು ಅಂತ. ಇವಾಗ ಹೇಳಕ್ಕಾಗಲ್ಲ. ಸುಮ್ಮನೆ ಇಲ್ಲಿ ಬಂದಿದ್ದು ವೇಸ್ಟ್ ಕಣಲ್ಲ. ಅಂದ್ರೆ ಅವನಿಗೆ ಸುಮಂತಕ್ಕೆ ತೋರಿಸ್ಬೇಕಾಗಿತ್ತಲ್ಲ ಅಂತ ಬಂದಿದ್ದ ಅಷ್ಟೇ. ಸುಮಂತ ಪಾಪ ಅಪರೂಪಕ್ಕೆ ಒಂದು 10-15 ವರ್ಷ ಆದ್ಮೇಲೆ ಬಂದವನಲ್ಲ, ಅದಕ್ಕೋಸ್ಕರ. ಯಾವ 15 ವರ್ಷ ಮದುವೆ ಬೆಳಗ್ಗೆನೆ ಮೊನ್ನೆ ಮೈಸೂರಿಗೆ ಹೋಗೋಣ ಅಂದ್ರೆ ಮದುವೆ ಆದಾಗ ಹನಿಮೂನ್ಗೆ ಹೋಗಿದ್ದ ಕಣ. ಮದುವೆ ಆದಾಗ ಹನಿಮೂನ್ಗೆ ಬಂದಿದ್ನಲ್ಲ ಕೇರಳಗೆ. ಕೇರಳ ರೌಂಡು ಬೀಚೆಲ್ಲ ಹಾಕ ಬಂದವನೆ. ಕೇರಳ ರೌಂಡ್ ಇರ್ಲಿ, ಮೊನ್ನೆ ಮೈಸೂರು ಪಾಸ್ ಸಿಕ್ಕೈತಿ. ಹೋಗ್ಬಾರಾಗಿತ್ತು ಮೈಸೂರಿಗೆ. ಪಾಸ್ ಎಲ್ಲ ತಗೊಂಡಿದೀವಪ್ಪ. ಈ ಸುಮಂತನಿಂದ ಎಷ್ಟು ಪಾಸ್ ಇತ್ತು? ಹೋಗ್ಬಾರಾಗಿತ್ತು ಕಣ. 7-8 ಪಾಸ್ ಇತ್ತು ಎಲ್ಲ. ಅವನು ಇವ್ರು ಏನು ಅಂಗಡಿ ಸುತ್ತಾರಲ್ಲ ಇವರು. ನೀವೇನ್ರಿ ಎಲ್ಲೋದ್ರು ಟೀ ಕಾಫಿ ಅನ್ಕೊಂಡು ಕುಡಿತೀಯಾ? ಲೈಟಾಗಿ ಒಂದೊಂದು ಟೀ ಕುಡಿಯೋಣ ಬರ್ರಿ. ನೀನು ಅನ್ಕೊಳ್ಳದೆ ಅವ್ರದ್ದು ಏನೇನೋ ಎಲ್ಲ ಅನ್ಕತಿ ಏನಕ್ಕೆ. ಮಡ್ಕಾಟಿ ಅಂದರೆ ಬೇರೆ ಥರ ಮಾಡ್ತಾರೆ. ನಾನು ಇದನ್ನು ಮಡ್ಕೆಯಲ್ಲಿ ಹಾಕೊಡೋದು ಮಡ್ಕಾಟಿ ಅಂತ ಹೋಗ್ಬಿಟ್ಟೆ ನಾನು. ನಮ್ಮ ಕಡೆ ಇದೆ ಮಡ್ಕಾಟಿ ಅಂದರೆ. ನನ್ನ ಮಗನೇ ಲವ್ ಶಿವ. ಎಣ್ಣೆ ಇಲ್ಲ ಬೆಳಗ್ಗೆ. ಶಿವ ಏಯ್ ಶುಂಠಿ ಟೀ. ಈಗ ಒಂದು ಬ್ರೇಕ್ ಮುಗೀತು, ನಡ್ರಿ ಹೋಗುವ ಸೀದಾ ಉಡುಪಿ. ಇನ್ಮೇಲೆ ನಾನ್ ಸ್ಟಾಪ್, ಎಲ್ಲೂ ನಿಲ್ಲಿಸ್ಬೇಡ. ಏನು ಬೀಚ್ ಹಿಂಗೆ ನೋಡಿದ್ದೆ ನೀನು? ಅಲ್ಲೇ ತಾವು ನೋಡೋದು ಉದ್ದಕ್ಕೂ. ಲೋ ನೀವು ಒಂದು ಕೆಲಸ ಮಾಡಿ ನಡ್ಕೊಂಬಿಡು, ನಾವು ಹೋಗಿರ್ತೀವಿ ಹಂಗೆ ಉದ್ದಕ್ಕೆ ನಡ್ಕೊಂಬ ಈಚ್ಕೊಂಡು. ಹಾಂ ನಮ್ಮನ್ನ ಹಾಕ್ತಿಲ್ಲ, ಹಿಂಗೆ ಹೋಗಕ್ಕೆ ಹೋಗ್ತಿಲ್ಲ, ಹಿಂಗೆ ಹೋಗಕ್ಕೆ ಆಗ್ತಾ ಇಲ್ಲ. ಹಾಂ ಹಾಲೆ ಮಲ್ಕ. ಏನು ನೋಡಿದೆ ಇವಾಗ ಅಲ್ಲಿ? ಏನು ನೋಡ್ಬಿಟ್ಟೆ ಇವಾಗ ಅಲ್ಲಿ? ಎಲ್ಲಿ ಬೀಚು? ಹಾಂ ಬೀಚಲ್ಲಿ ಹೇಳ್ಬೇಕಾಗಲ್ಲ. ಹಾಂ ಮತ್ತೆ ಬೀಚಿಗೆ ಬೈದು ಬಿಡುವೆ ಈಗ. ತಪ್ಪಾಯ್ತು. ಏನು ನೋಡಿದೆ ಹೇಳು? ಅಲೆಗಳು. ಸಪ್ತ ಸಾಗರದ ಆಚೆ ಅಲೆಗಳನ್ನು ನೋಡಿದ್ದೀವಿ.
ಹಂಗೆ ಅವನು ನಡ್ಕೊಂಡು ಹೋಯ್ತಾನಲ್ಲ, ಹಂಗೆ ನಡ್ಕೊಂಡು ಹೋಗ್ಬಿಡು. ಅಲ್ಲೇ ಮುಳುಗಿದ್ದು. ಅದೇ ಜಾಗನಾ? ಅದೇ ಪಾಯಿಂಟ್. ಎಲ್ಲ ಇಬ್ರು ಮುನಿಗಿರೋರು ಕಾಣಿಸ್ತಾ ಇಲ್ಲ, ಒಬ್ಬನೇ ಒಬ್ಬ ಕಾಣಿಸ್ತಾನೆ. ದಿನೇಶ ಮಲಗೋನೆ ಒಬ್ಬರೇ ಇದ್ದಾರೆ. ಇಲ್ಲೊಬ್ರು ಸೀನಿಯರ್ ಆಲೇ ಮಲಗ್ಬಿಟ್ಟವ್ರೆ, ಸುಮ್ಮನೆ ಕಂಡ್ಬಿಟ್ಬಿಟ್ರು. ಥ್ಯಾಂಕ್ ಯು ವೆರಿ ಮಚ್. ಅಷ್ಟಿಯಾ? ಏನು 10 ಕಿಲೋಮೀಟ್ರಿಗೂ ಅವೆಲ್ಲ ಸುಂಕ ವಸೂಲಾತಿ ಕೇಂದ್ರಗಳು. ಉಡುಪಿ ಟೋಲ್ ಪ್ರೈವೇಟ್ ಲಿಮಿಟೆಡ್. ನಿಧಾನಗತಿ ಅಂದರೆ ಮಂದಗತಿ. ಹ್ಯಾಪಿ ಜರ್ನಿ. ಕೈ ತೋರಿಸ್ತಾಯ್ತು ಇರುವಲ್ಲಿ LED ವಾಲಲ್ಲಿ. ನಡೆ, ಗೇಟ್ ಐತತ್ತು. ಇಲ್ಲಿ ಇವಾಗ ಮಳೆ ಬಂದು ನಿಂತಾಗೈತೆ ಮಗ. ಇಲ್ಲಿ ನೋಡಿ ಎಷ್ಟೊಂದು ನೀರು ಐತಿ. ಇನ್ನ ಬಿಸಿಲು ಮಾತ್ರ ಸೈಕಾಗಿ ಹೊಡಿತೈತೆ. ಚುರುಕ್ ಚುರುಕ್ ಬಿಸಿಲು. ಇನ್ನು 39 ಕಿಲೋಮೀಟ್ರ್ ಆಯ್ತಲ್ಲೋ, 40 ಕಿಲೋಮೀಟ್ರ್ ಹೋಗ್ಬೇಕು. ನೋಡ್ರಿ, ನಾವು ಹಬ್ಬ ಪರೆಗಳಿಗೆ ಡ್ರೈವಿಂಗಲ್ಲಿ ಬ್ಯುಸಿಯಾಗಿದ್ದೀವಿ. ಹಿಂದೆ ಸುಖವಾಗಿ ಮಲ್ಕೊಂಡವ್ರೆ. ಸ್ವರ್ಗಲೋಕ ನಿದ್ದೆ ಮಾಡ್ತಾವ್ರೆಲ್ಲ. ಅಲ್ಲೊಬ್ಬ ಲಾಸ್ಟ್ ಕೂತ್ಕೊಂಡು ಬೆಳಗಾನ ನಿದ್ಗೆಟ್ಟಿರೋರು ನಾವು. ಇವರು ಬೆಳಗಾನ ನಿದ್ದೆ ಹೊಡೆದು ಈಗಲೂ ನಿದ್ದೆ ಹೊಡಿತಾವ್ರೆ ಹೋಗತ್ತ. ಹಿಂದೆ ಗಂಟೆ ಮಲ್ಗೋರಲ್ಲಪ್ಪ. ಅಲ್ಲಿ ಯಾವ ತೋರಿಸಿ ಜೋಶ್ ಯಾರನ್ನ ಯಾರನ್ನ ಸುಮಂತ ಲೋ ಏನ್ಲ ನಿಂದು ಕತೆ. ಟ್ರಿಪ್ ಕರ್ಕೊಂಡ್ಬಂದ್ಬಿಟ್ಟು ಹಿಂಗೆ ಮಲ್ಕೊಂಡ್ರೆ ಹೆಂಗ್ಲ ಕತೆ ಸುಮಂತ? ಅಲ್ಲಿ ಹೆಂಗ್ ಮಲ್ಗವನೆ ನಿಧಾನ ಕಡೆ ಸಾಗರ. ಅವ್ರು ಹೆಂಗಾರ ಅವ್ನು ಡ್ರೈವರ್ ಸೀಟ್ ಪಕ್ಕದಲ್ಲಿ ಕುತ್ಕೊಂಡ್ರೆ ನಿದ್ದು ಬರ್ತದಲ್ಲ ಅಂದ್ಬಿಟ್ಟು ಅವ್ನು ಅಲ್ಲ ಕುತ್ಕೊಂಡು ಅಲ್ಲ ನಿದ್ದು ಬಂತು ಮಲ್ಕೊಂಡ. ಅಷ್ಟೇ ಜೀವನ. ಅಷ್ಟೇ ಅವ್ರದ್ದು ಮುಗೀತು. ಇಷ್ಟೇ ಅವ್ರದ್ದು ಟ್ರಿಪ್ಪು ಕಣ, ಇನ್ನೇನಿಲ್ಲ. ಈಗ ಅಲ್ಲಿ ಹೋಯ್ತಾರೆ, ಬೆಳಿಗ್ಗೆ ನಾಷ್ಟಕ್ಕೆ ಒಂದೊಂದು ಮಂಕ್ರಿ ತಿಂದುಬಿಟ್ಟು ಮತ್ತೆ ಮಲ್ಕೊಳ್ಳೋದು ತಿಗ ಎತ್ಕೊಂಡು. ಒಂದು ಆನೆ ಇದೆ. ಹಾಂ, ನಾಯಿನೂ ಮಲಗಿಸ್ಬಿಟ್ಟಾರ. ನಾಯಿನೂ ಮಲಗಿಸ್ಬಿಟ್ಟು ಮಲಗವ್ರೆ ಮಗ. ಹೋಟೆಲ್ ಹೆಂಗಿದ್ರು 10 ಗಂಟೆಗೆ ಓಪನ್. ಎಲ್ಲ ಒಂದೊಂದು ಕಲ್ಲು ಅಗಲಾಗಿರೋ ಕಲ್ಲು ನೋಡ್ಕೊಂಡು ಇಲ್ಲೇ ಮಲ್ಕೊಂಬಿಡಿ, ಹೇಳ್ತೀನಿ. ಒಂದು ಒಳ್ಳೆ ನಿದ್ದೆ ಆಗುತ್ತೆ ಮಗ. ಬೀಚ್ ಮಾತ್ರ ಸೈಕ ಕಾಣಿಸ್ತೈತೆ ಕಣ. ಅಂತೂ ಇಂತೂ ಇವಾಗ ಉಡುಪಿಗೆ ಬಂದ್ಬಿಟ್ಟಿದ್ದೀವಿ. ನಿದ್ದೆ ಬೇರೆ ಇಲ್ಲ. ಎಲ್ಲ ಕುಡ್ದವ್ರಕ್ಕಿಂತ ಹೆಚ್ಚಾಗವ್ರೆ ಯಪ್ಪ. ಬೆಳಗಾನ ನಿದ್ದೆ ಮಾಡ್ದೇನೆ ಒಂದು ಜರ್ನಿ. ಹೊಟ್ಟೆ ಸಿಕ್ಕಾಬಿಟ್ಟೆ ಹಸಿತೈತೆ. ಏನಾದ್ರು ಸಿಕ್ಕಿದ್ರೆ ಸಾಕಲ್ಲ ನಂಗೆ ಆಗೈತೆ. ಇಲ್ಲಿ ನೋಡಿದ್ರೆ ಹೋಟ್ಲುಗಳು ಒಂದು ಓಪನ್ ಆಗಿಲ್ಲ. 10 ಗಂಟೆಗೆ ಓಪನ್ ಅಂತೆ. ಭಯಂಕರ ಹೊಟ್ಟೆ ಹಸಿತೈತೆ. ಎಲ್ಲ ಓತ್ಲ ಹೊಡಿತಾ ಕುಂತವ್ರೆ. ಅಲೆಗಳು ಬೇರೆ ಸಿಕ್ಕಾಬಿಟ್ಟೆ ಜೋರಾಗಿ ಬರ್ತಾವೆ. ಒಳಗೆ ಇಲ್ಲಿಯಕ್ಕೆ ಭಯ ಆಯ್ತೈತೆ ಇವಾಗ. ಯಾರನ್ನಾರು ಕೇಳಿದ್ರೆ ನೋಡಿ, ಇವರು ಬೆಂಗಳೂರವ್ರೆ, ನೆಲಮಂಗ್ಲದವ್ರಂತೆ. ಯಾರು ಕೇಳಿದ್ರು ಬೆಂಗಳೂರು ಅಂತಾರೆ. ಬೆಂಗಳೂರಲ್ಲಿ ಟ್ರಾಫಿಕ್ಕು, ಹೊಗೆ ಕುಡಿದು ಎಲ್ರಿಗೂ ಬೇಜಾರಾಗ್ಬಿಟ್ಟು ಎಲ್ಲ ಬೀಚಿಗೆ ಬಂದ್ಬಿಟ್ಟವ್ರೆ. ಸುಮಂತ ಬಲ ಹೋಗೋಣ ಐರ್ಲ್ಯಾಂಡ್ಗೆ ಈಜು ಹೊಡ್ಕೊಂಡು. ಎಲ್ಲ ಐರ್ಲ್ಯಾಂಡು ಕ್ಯಾಮ್ರಾದಲ್ಲಿ ಕಾಣಿಸ್ತಾನೆ ಇಲ್ಲ. ಅಲ್ಲಿ ಐರ್ಲ್ಯಾಂಡು ಅಂತೂ. ನಾನು ನೀರಲ್ಲಿ ಹೋಗ್ತಾ ಇದ್ದೀನಿ. ಹೇಳ್ಬಿಡು ಮಿಂಚುಗೆ, ಹೇಳ್ಬಿಡು ಬಾಯ್. ಅಯ್ಯಯ್ಯೋ, ಏನಪ್ಪ ಅಲೆಗಳ ರಭಸ. ಯಪ್ಪ ದೇವ್ರೆ, ನೀರು ನೋಡ್ರೆ ಭಯ ಐತೆ. ತಲೆ ಸುತ್ತೊಡಿತೈತೆ ಲೋ. ನೀರು ಮುಂದಕ್ಕೆ ಬಂದರೆ ತಲೆ ಸುತ್ತದಂಗೆ ಆಯ್ತದಕ್ಕಲ್ಲ. ನಿದ್ದೆ ಇಲ್ದಿರೋದಕ್ಕೂ ಅದಕ್ಕೂ ಬಿಸಿಲೊಳಗೆ ಸಕ್ಕತ್ತಾಗಿ ಹೊಡಿತೈತೆ. ಮಿಂಚು ಕಾಲಿಂಗು. ಪಾಪ ನಮ್ಮ ಸುಮಂತ ಏನ್ರಿ ಒಂದು ಲವ್ ಫೇಲರ್ ಆದ ನಮ್ಗೆ ಕುತ್ಕೊಂಬಿಟ್ಟ. ಮದುವೆ ಒಂದು ಮಗ ಆದ್ರೂ. ಲೋ ಸುಮಂತ, ಮ್ಯಾಕ್ಸ್ ಹೆಂಗ್ ರಿಯಾಕ್ಟ್ ಮಾಡ್ತಾಳೆ ನೋಡೋಣ ಈಗ. ಕಚ್ಚು ಕಚ್ಚು ಯಪ್ಪ. ಅಲ್ಲಿ ಒಳ್ಳೆ ಬೇಟೆ ಆಡುತ್ತೆ ಮಗ ಇದು. ಇಷ್ಟಪ್ಪ ಆಯ್ತು, ಏನು ಆಟ ಆಡ್ತದೋ. ಹಾ, ಪಾಪಚ್ಚಿ ಥರ ಇತ್ತು ಬರುವಾಗ ಜರ್ನಿಲಿ. ಅಯ್ಯೋ
ಹುಳ ಎಲ್ಲ ತಿನ್ನಲ್ಲ ಅನ್ಸುತ್ತ ಅವರು. ಚೆನ್ನಾಗೈತೆ ಮಗ ಟೇಸ್ಟು. ಮಳೆ ನೋಡಿದ್ರೆ ತರದೆ ಎತ್ತಾಗ್ತದೆ. ಈ ಬಡ್ಡಿ ಮಕ್ಕಳು ತಿನ್ನೋದು ಬಿಟ್ಟು ಹೆಂಗೆ ಕುಣಿತಾವ್ರೆ ಮಳೆ ಒಳಗೆ. ಸಖತ್ತ ಮಳೆ ಹೊಡಿತೈತೆ. ಆ ಕಡೆ ನೋಡಿದ್ರೆ ಬಿಸಿಲು ಬರ್ತೈತೆ, ಹಂಗೆ ಈ ಕಡೆ ಬಂದರೆ ಈ ಕಡೆನೂ ಬಿಸಿಲು. ಬರೀ ನಾವು ನಿಂತಿರೋಷ್ಟು ಅಗಲ ಮಾತ್ರ ಮಳೆ ಬರ್ತೈತೆ ಇಲ್ಲಿ. ಮಳೆ ಬರ್ತಾ ಇದ್ದಂಗೆ ಅಲೆಗಳ ರಭಸನೂ ಜೋರಾಗೋಯ್ತು. ಹಿಂದೆ ಎಲ್ಲ ಬಿಸಿಲು ಹೊಡಿತೈತೆ ಸಖತ್ತಾಗಿ, ಈ ಕಡೆನೂ ಸಖತ್ತಾಗಿ ಬಿಸಿಲು ಹೊಡಿತೈತೆ. ನೋಡಿ ಇಲ್ಲಿ ಮಾತ್ರ ಬ್ಲ್ಯಾಕು, ಇಷ್ಟಗಳ ಏನಿದೆ ಇಷ್ಟಗಳ ಮಾತ್ರ ಮಳೆ ಬರ್ತೈತೆ. ಯಪ್ಪ ದೇವ್ರೆ. ಬಾ ಹಂಗೆ ನೀರೊಳಗೆ ಗುರು. ಹಿಂಗೆ ಮತ್ತೆ ಸಾಯಂಕಾಲ ಬರ್ತೀವಲ್ಲ ಅವಾಗ ಹಾಕೊಳ್ಳುವಂತೆ. ನಾನು ಚೇಂಜ್ ಮಾಡ್ತೀನಿ ಮತ್ತೆ ಡ್ರೆಸ್ಸು. ಭಾಳ ಇರಲಿ. ಓ ತೆರಿಗೆ ಯಪ್ಪ ಲೋ, ಇಬ್ರಿ ಬೀಳ್ತೈತ್ ಕಣೋ. ಟೀ ಶರ್ಟ್ ಬಿಚ್ಚಾಕ್ಬಿಡು ಅಲ್ಲಿ. ಯೂನಿಫಾರ್ಮ್ ಚೇಂಜ್ ಮಾಡ್ತಾವ್ರೆ. ಸುಮಂತ ಅಯ್ಯಯ್ಯೋ, ಹೊಡಿಲ್ಲ ದೈ ಹಂಗೆ. ಏನ್ ಮಗ ನೀರು ಹಿಂಗೆ ಹೊಡಿತೈತೆ. ಜಾಸ್ತಿ ಒಳಗಡೆ ಹೋಗ್ಬೇಡ ಬಾ. ಯಪ್ಪ ಏನು ಅಲೆ ಬರ್ತೈತೆ. ಚೆನ್ನಾಗಿ ತಿಂದ್ಬಿಟ್ಟು ಅರ್ಗರ್ಸ್ನಾರ್ದಂಗೆ ಹೆಂಗಾಡ್ತಾವ್ರು ನೋಡಿ ಇಲ್ಲಿ. ತೋಡು ತೋಡು ಗುಂಡಿ ತೋಡು. ಏಯ್ ಮಗ ಇತ್ತಾಗ ಮಲಗಿಸ್ಬಿಟ್ಟು ಮುಚ್ಚಾಕ್ಮ, ಇಲ್ಲಿ ಗುಂಡಿ ತೋಡ್ರಲ್ಲ. ಲೋ ಇನ್ನೊಂಚೂರು ಮೇಲೆ ತೋಡೋ, ಇನ್ನೂ ಮೇಲಾಗೋ, ಇನ್ನೂ ಮೇಲಾಗೋ. ತೆಗಿಯಲ್ಲಿ ಗುಂಡಿನ ಕೆರಿಯೋ. ಶಿವನ್ ಮೇಲೆ ಹಾಕಣ. ಅಲ್ಲಿ ಬ್ರಾಂಚ್ ಅಲ್ಲಿ ಇದ್ರೆ ಎಲ್ಲರೂ ತಲೆ ಕೆರಿತೀಯ. ಕೆರಿಯ ಕೆರಿಯ. ಮಳೆ ಬರ್ತೈತೆ. ಓ ನಡ್ರು, ಇನ್ನೇನು ಈಜೆಲ್ಲ ಮುಗೀತಲ್ಲ ಮಗ. ಇಲ್ಲಿಂದ ಎಷ್ಟು ದೂರ ಐತೆ? ಇಲ್ಲಿಂದ ಎಷ್ಟು ದೂರ ಐತೆ? ಮಗ ಫ್ರೆಶ್ ವಾಟ್ರು, ಆರಾಮಾಗಿ ಸ್ನಾನ ಏನ ಮಾಡ್ಕೊಂಡು ಫಸ್ಟು ಹೊಟ್ಟೆ ಕೂಳಾಕೊಳ್ಳೋಣ. ತಲೆ ಎಲ್ಲ ಉಪ್ಪುಕ್ಕಲ್ಲ, ಬಾಯೆಲ್ಲ ಬರೀ ಉಪ್ಪು ಕೆಡ್ತಾ ಕಣ್ಣೆಲ್ಲ ಉರಿ. ಸ್ನಾನ ಮಾಡ್ಬೇಕು. ಸಾಗರ ಸಾಗರ. ಅಯ್ಯೋ ಸುಮ್ಮನಿರೋ ಬೇಡಲ್ಲ. ಏಕೆ ಅದೇನೋ ಅಂತಾರಲ್ಲ, ಎ ಸರ್ಟಿಫಿಕೇಟ್ ಸಿಗಲ್ಲ.